ನನ್ನ ಗೌರಿಗಾದ ಗತಿ ಬೇರೆ ಇನ್ಯಾವ ಹೆಣ್ಣು ಮಕ್ಕಳಿಗೂ ಬರಬಾರದು. ಆ ನನ್ನವ್ವ ನಂತ ಮಾತು ತಗೊಂಡು ನನ್ನ ಕೋಪ ರೋಸನೆಲ್ಲ ಕಟ್ಟಾಕ್ಬಿಟ್ಟವಳೆ. ಆ ಮಾತ್ ಮೀರೋ ಶಕ್ತಿ ನಂತಾವಿಲ್ಲ ಲಕ್ಷ್ಮಿ, ನಂತಾವಿಲ್ಲ. ಯಾವಳೋ ಒಬ್ಬಳು ಮಾಂಗಲ್ಯ ಉಳಿಸ್ಬೇಕು ಅಂತ 10 ಹೆಣ್ಮಕ್ಳು ಬಾಳ್ ಹಾಳಾಗ್ತಿದ್ರು ನೋಡ್ತಾ ಸುಮ್ಮನಿದೀಯಾ? ಆ ಗೌಡ ಮಾಡ್ತಾ ಇರೋ ನೀಚ್ ಕೆಲ್ಸನ ಎದುರ್ಸೋದ್ಬಿಟ್ಟು ಮಾತು ಕೊಟ್ಟಿದ್ದೀನಿ ಅಂತ ಕೈ ಕಟ್ಟಿಕೊತಿದೀಯಾ? ನಾನೇನ್ ಮಾಡ್ಲಿ ಲಕ್ಷ್ಮಿ, ನಾನೇನ್ ಮಾಡ್ಲಿ? ಆ ಗೌಡ ಏನು ಅಂತ 100 ಜನ ಗೌಡ್ರು ಬಂದ್ರು ಚಿಟ್ಕೆ ಹೊಡೆಯೋದಲ್ಲಿ ನೆಲ ಕತ್ತಿಸ್ಬಿಡ್ತೀನಿ. ಆದ್ರೆ ಮನುಷ್ಯ ಅಂತ ಹುಟ್ಟಿದ ಮ್ಯಾಗೆ ನಾಲ್ಗೆ ಮುಖ್ಯ, ಮಾತು ಮುಖ್ಯ. ಒಳ್ಳೆಯವ್ರಿಗೆ ಜೀವ ಕೊಡು, ನೀನ್ ಸರ್ವಸ್ವನು ಕೊಟ್ಟು, ನಾನ್ ಬೇಡ ಅನ್ನಲ್ಲ. ಆದ್ರೆ ಇಂಥ ಕಾಮುಕರಿಗೆ ಕಟಕರಿಗೆ ಬುದ್ಧಿ ಕಲಿಸ್ತೆ. ಮಾತು ಕಟ್ಟು ಬಿದ್ದಿರೋ ನಿನ್ನ ಮುಗ್ಧ ಸ್ವಭಾವ ಕಂಡು ನನಗಯ್ಯೋ ಅನ್ನಿಸ್ತು. ನಾಗ, ಈ ಸ್ಥಿತಿಲಿ ನಾನ್ ನಿನ್ನ ಮದುವೆ ಮಾಡ್ಕೊಳ್ಳೇಬೇಕು. ಲಕ್ಷ್ಮಿ, ನಾಗ ನಿನ್ ಒಳ್ಳೆದಕ್ಕೆ ಹೇಳ್ತಿದ್ದಾನೆ ಕಣೆ. ನೀನ್ ಅವನ ಮದುವೆ ಮಾಡ್ಕೊಳ್ಳಕ್ಕೆ ಬೇಡ ಅಂತಿಲ್ಲಮ್ಮ. ಆದ್ರೆ ನಿನ್ ತಾಯಾಗಿ ಹೇಳ್ತಿದ್ದೀನಿ, ಹೆಣ್ಣಾಗಿರೋ ನೀನು ಆ ಪಾಳ್ಯಕ್ಕೆ ಹೋಗ್ತೀನಿ ಅಂತ ಹೇಳಿ ಚೆನ್ನಾಗಿ ಯೋಚನೆ ಮಾಡಮ್ಮ. ಅಮ್ಮ, ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದಿದ್ದೀನಿ. ನಾವು ಬದುಕಿದ್ರೆ ನಿನ್ನ ಆಶೀರ್ವಾದ ತಗೊಳಕ್ ನಾವೇ ಇಲ್ಲಿಗೆ ಬರ್ತೀವಿ. ಒಂದ್ ವೇಳೆ ಸತ್ರೆ ನಮ್ ಸಮಾಧಿಗೆ ಹಾಲು ಹೊಯ್ಯಕ್ಕೆ ನೀನೇ ನಮ್ ಪಾಳ್ಯಕ್ಕೆ ಬಂದ್ಬಿಡು. ಲಕ್ಷ್ಮಿ, ನಾಗ, ನೀನೇ ನನ್ನ ಕುತ್ತಿಗೆ ತಾಳಿ ಕಟ್ಟಿಯಾ? ಇಲ್ಲ ನಿಮ್ ಪಾಳ್ಯದ ಒಂದು ಒಣಗಿದ ಮರದ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ನಾನೇ ಬರ್ಲಾ? ಸುಂದರಿ, ಮನ್ಮಥ ಚಕೋರಿ, ಈ ಕೀಚಕನ ಆಲಿಂಗನದಲ್ಲಿ ಬಂದಿಯಾಗು ಬಾ. ಸೈರೇಂದ್ರಿ, ಇವಳು ಸೈರೇಂದ್ರಿ ಅಲ್ಲವೋ? ಒಲಲ, ನೀನು ಅಡಿಗೆ ಮನೆಯನ್ನು ಬಿಟ್ಟು ನನ್ನ ಅಂತಃಪುರಕ್ಕೆ ಹೇಗೆ ಬಂದೆ? ನಿನ್ನ ಅಂತ್ಯವನ್ನು ನೋಡಲು. ಎಲ್ಲವೋ ನಿಜ ಕೀಚಕ, ನಿನ್ನ ಕಾಮತೃಷಿಗೆ ಬಲಿಯಾದ ಹೆಣ್ಣುಗಳು 100. ಹದಿಹರೆಯದ ಹೆಣ್ಣುಗಳ ಕಣ್ಣೀರಿನ ಶಾಪ ನಿನಗೆ ತಟ್ಟದೇ ಬಿಡುವುದಿಲ್ಲ. ಅನೇಕ ಅಮಲೆಯ ಮಾನಭಂಗ ಮಾಡಿ ಮಣ್ಣು ಮಾಡಿದ ನೀಚ ಕೀಚಕ ನಿನ್ನನ್ನು ಬಿಡುವುದಿಲ್ಲ. ವೀರನ ತುತನ ನೋರುವನ್ನು ಜನಿಸಿ ದಾರುಣಿಗವತರಿಸಿ ಘೋರ ಪರಾಕ್ರಮಿ ಈಶನು ನಾನು ಶೌರ್ಯತೆ ಮೆರೆಯುವೆನು. ಗೊತ್ತಾ, ಶೌರ್ಯತೆ ಮೆರೆಯುವೆನು. ಕಂಡಿವ್ನಿ ಕಣ್ಣೋರ್ ಹೆಣ್ಮಕ್ಳನ್ನ ಹಾಳು ಮಾಡೋ ನೀನೊಬ್ಬ ಸೂರ್ನೆಲ್ಲ ಹೂನೆಲ್ಲ. ಚಂದ್ರೇಗೌಡ, ನಿನ್ನಿವತ್ತು ನಾನು ಜೀವ ಸಹಿತ ಬಿಡಾಕಿಲ್ಲ. ಬಿಡಕ್ಕ ಶಿವಣ್ಣ, ಅಯ್ಯೋ ಚಂದ್ರೇಗೌಡ, ಏನಾಯ್ತು ನಿಂಗೆ? ಯಾಕಿಂದ ಆಡ್ತೀಯ? ಯಾಕಿಂಗ್ ಮೈ ಮಾಡ್ತಿದೀಯಾ? ಏನಾಯ್ತು ನಿಂಗೆ?
ಏನ್ ಹೇಳಿ ಮಿಸ್ಟ್ರೆ, ಈ ಕೀಚ್ಗಾಡ್ ಚಂದ್ರಗ ನಂಗೆ ಕಂಡ್ಬಿಟ್ಟ, ಅವನ್ ಸಾಯ್ಸಕ್ಕೆ ಅಂತ ಓಡ್ ಬಂದೆ ಮಿಸ್ಟ್ರೆ. ಏನ್ ಮಾಡಿ ಶಕ್ತಿ ಇಲ್ವಲ್ಲ, ಆ ನಾಗನ್ ರೋಸ ಉಕ್ಲಿ ಅಂತ ನಾನು ಉಪ್ಪಿಸ್ತಾ ಇವನಿ, ಅವನು ಆ ಗೌಡ್ತಿ ಅವನು ಮಾತಿ ಕಟ್ಬಿದ್ದು ಎತ್ತಿದ ಕೈನ ಹಂಗೇ ಇಳಿಸ್ಬಿಡ್ತಾನೆ. ಯಾವ್ರೇ ಆ ಗೌಡನ್ ಸಾಯ್ಸೋರು ಯಾರು ಇಲ್ವಾ? ಪ್ರಪಂಚಗೆ ಯಾರು ಇಲ್ವಾ? ಲಕ್ಷ್ಮಿ, ಇದೇ ನಮ್ ಪಾಳ್ಯ. ಚಿಕ್ಕ ವಯಸ್ಸಿನಲ್ಲಿ ಬಂದಿದ್ದು. ಅಲ್ಲಿ ನೋಡ್ರಲ್ಲ, ನಾಗಣ್ಣ ಮದ್ವೆನ ಮಾಡ್ಕೊಂಡು ಎಂಟ್ರನ್ನ ಕರ್ಕೊಂಬತ್ತವ್ನೆ. ಲೇ, ಈರಮ್ಮನ್ಗೂ ಬಸಮ್ಮನ್ಗೂ ಆರ್ತಿ ಬೆಳಗ ಕೇಳ್ರಲ್ಲ, ಓಡ್ರಲ್ಲ. ಲಕ್ಷ್ಮಿ, ಇವರೇ ನನ್ನವ್ವ. ಹೊಟ್ಟೆಲ್ ಹುಟ್ಟೆ ಇದ್ರು ಮಗನ್ಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ನನ್ನ ತಾಯಿ. ನಾಗ, ಬಹಳ ಒಳ್ಳೆ ಕೆಲಸ ಮಾಡಿದೆ. ನಿಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ. ದೇವ್ರು ನಿಮ್ಮಿಬ್ಬರನ್ನ ಚೆನ್ನಾಗಿಟ್ಟಿರ್ಲಪ್ಪ. ಬರ್ತೀವಿ. ದೇವ್ರೆ, ನಾಗ ಇಷ್ಟು ದಿವಸ ಯಾವ ಗುರಿನೇ ಕಷ್ಟಪಡ್ತಾ ಇದ್ದ. ಈಗ ಮದ್ವೆ ಮಾಡ್ಕೊಂಡು ಒಬ್ಬ ಮನುಷ್ಯನಾಗಿದ್ದಾನೆ. ಅವನಿಗೂ ಅವನ ಹೆಂಡತಿಗೂ ಯಾವ ಕೆಡುಕು ಬರ್ದ ಹಾಗೆ ನೀನೇ ಕಾಪಾಡ್ಬೇಕಪ್ಪ. ಏನಾಗಣ್ಣ, ಎಡವಟ್ಟಾಗಿದ್ದು ನೆಟ್ಟಗಾಗಿ ಬಂದ್ಬಿಟ್ಟೆ. ಒಳ್ಳೆ ಕೆಲಸ ಮಾಡ್ದೆ. ಸುಮ್ಕಿಲ್ಲ, ಆಮೇಲೆ ಕೇಳ್ತೀನಿ. ಲಕ್ಷ್ಮಿ, ಬಲಗಾಲ ಇಟ್ಕೊಂಡು ಒಳಗ್ ಬಾಮ್ಮ. ಲಕ್ಷ್ಮಿ, ನೀನ್ ತಿಳಿದಿರೋ ಹುಡುಗಿ, ಹೆಚ್ಚಿಗೇನು ಹೇಳ್ಬೇಕಾದಿಲ್ಲ. ನೀನು ನಾಗನ್ ಮನೆ ಮಾತ್ರ ಬೆಳಗಕ್ ಬಂದಿಲ್ಲ, ಈ ಪಾಳ್ಯನೇ ಬೆಳಗಕ್ ಬಂದಿದ್ಯಾ ಅಂತ ತಿಳ್ಕೊಂಡಿದ್ದೀನಿ ತಾಯಿ. ನೋಡಮ್ಮ ಲಕ್ಷ್ಮಿ, ನಮ್ಮ ನಾಗಂಗೆ ಹೆಂಗರು, ನೀನಿವನ್ನ ಸರಸದಲ್ಲಿ ಪತ್ನಿಯಾಗಿ, ಸಲಹೆಯಲ್ಲಿ ಮಂತ್ರಿಯಾಗಿ, ಸಹನೆಯಲ್ಲಿ ತಾಯಿಯಾಗಿ ಅವನ ಅಂಗೈಲಿ ಇಟ್ಕೊಂಡು ಕಾಪಾಡ್ಬೇಕಮ್ಮ. ಆಗ್ಲಿ ಮಿಸ್ಟ್ರಿ, ಒಳ್ಳೆಯವ್ರ ಹೃದಯದಲ್ಲಿ ಮನೆ ಮಾಡಿ ಅವರ ಪ್ರೀತಿ ವಾತ್ಸಲ್ಯ ಪಡೆದಿರೋ ಇವ್ರನ್ನ ನನ್ ಗಂಡ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ನಿಮ್ಮಂತ ಹಿರಿಯರ ಆಶೀರ್ವಾದ ನಮಗ್ ಬೇಕು. ಹಾಲು ತಂದಿದ್ದೀನಿ, ಕುಡೀರಿ. ಅದೇನು ಅಷ್ಟೊಂದು ಆಲೋಚನೆ ಮಾಡ್ತಿದ್ದೀರಾ? ನಿನ್ ಬಗ್ಗೆನೇ ಲಕ್ಷ್ಮಿ. ನನ್ ಬಗ್ಗೆನಾ? ಅದೇನಪ್ಪ? ಲಕ್ಷ್ಮಿ, ಸ್ವಲ್ಪ ಕೂಡ ಆಲೋಚನೆ ಮಾಡದೆ ನಾನೇನಾದ್ರೂ ದುಡುಕುತ್ತಾ? ಇಲ್ಲ, ಈ ನನ್ನ ನಿರ್ಧಾರನೇ ಸರಿನಾ? ಮದುವೆ ಏನೋ ಮಾಡ್ಕೊಂಡ್ಬಿಟ್ಟೆ, ಆದ್ರೆ ಈಗ ನನ್ ಮೇಲೆ ಜವಾಬ್ದಾರಿ ಜಾಸ್ತಿ ಆಗೈತೆ ಲಕ್ಷ್ಮಿ. ನೀನ್ ನನ್ಗೋಸ್ಕರ ನಿನ್ನ ಅವ್ವ, ನಿನ್ನ ಊರು ಎಲ್ಲ ಬಿಟ್ಟು ಎಂಥ ದೊಡ್ಡ ತ್ಯಾಗ ಮಾಡಿದ್ಯಾ. ನಿನ್ನ ನಾನು ಚಂದಾಗಿ ನೋಡ್ಕೋಬೇಕು ಲಕ್ಷ್ಮಿ, ಚಂದಾಗಿ ನೋಡ್ಕೋಬೇಕು. ನೀವು ಚೆನ್ನಾಗಿ ನೋಡ್ಕೋತೀರಾ ಅಂತ ನಂಗೆ ಗೊತ್ತು. ಅದಕ್ಕೆ ನಾನೇ ಆಸೆ ಪಟ್ಟು ನಿಮ್ಮನ್ನು ಮದುವೆ ಮಾಡ್ಕೊಂಡಿದ್ದೆ. ನೋಡಿ, ಬೆಚ್ಚನೆ ಮನೆ ಇದ್ದು ಇಚ್ಛೆ ಅರಿವ ಪತಿ ಇದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಅಂದ ಸರ್ವಜ್ಞ.
ಹೆಣ್ಣಿಗೆ ಇದಕ್ಕಿಂತ ಇನ್ನೇನ್ ಬೇಕ್ರಿ? ಹಂಗಲ್ಲ ಲಕ್ಷ್ಮಿ, ಆ ಗೌಡ ಬದುಕಿರೋ ಗಂಟ ನಾವಿಬ್ರು ಕತ್ತಿ ಅಲ್ಗಿನಾಗೆ ನಡಿಬೇಕು. ನಾನು ಆ ಗೌಡ ತಗೊಂಡು ಕೊಟ್ಟ ಮಾತಿನಿಂದ ನಾಳೆ ನಿನ್ಗೇನಾರ? ಇಲ್ಲ ಇಲ್ಲ ಲಕ್ಷ್ಮಿ, ನಿನ್ನ ಬಿಟ್ಟ ಇರಕ್ಕಿಲ್ಲ, ನನ್ನ ಧೈರ್ಯಕ್ಕೆ ಆಗಕ್ಕಿಲ್ಲ. ನೋಡಿ, ನನ್ಗೇನು ಆಗಲ್ಲ. ಹಾವ್ನಂತ ನಿಮ್ ಕಣ್ಣು ನನ್ ಸುತ್ತ ರಕ್ಷೆ ಆಗಿದೆ. ಧೈರ್ಯ ಅನ್ನೋ ಹುತ್ತದಲ್ಲಿ ನಾವಿದ್ದೀವಿ. ಹಾಗೂ ಒಂದ್ ವೇಳೆ ನಮ್ಗೆ ಹೋಗೋ ಪರಿಸ್ಥಿತಿ ಬಂದ್ರೆ ನಾವಿಬ್ರು ಒಟ್ಟಿಗೆ ಹೋಗೋಣ. ಜನ್ಮ ಜನ್ಮದಲ್ಲೂ ನಾನ್ ನಿಮ್ ಜೊತೆಲೇ ಇರ್ಬೇಕು, ನಿಮ್ ಜೊತೆಲೇ ಬಾಳ್ಬೇಕು. ಲಕ್ಷ್ಮಿ ಲಕ್ಷ್ಮಿ, ಆದ್ರೂ ನೀವು ಹುಷಾರಾಗಿರು ಲಕ್ಷ್ಮಿ. ನೀನೇ ನನ್ನ ಧೈರ್ಯ, ನೀನೇ ನನ್ನ ಉಸಿರು.